ವೇದ ನನಗೆ ಸ್ನಾನ ಮಾಡಿಸ್ತಾಳ? ನೋ, ಖಂಡಿತ ಬೇಡ. ಏನು ನಾನ ಇವರಿಗೆ ಹೊರಗಡೆ ತಲೆ ಸ್ನಾನ ಮಾಡಿಸ್ಬೇಕಾ? ನೋ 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 ನೋ, ನನ್ನಿಂದಾಗಲ್ಲ. ಓಹೋ, ಅಂದ್ರೆ ಹೇಗಮ್ಮ? ಇದು ನಮ್ಮ ಸಂಪ್ರದಾಯ, ತಪ್ಪದೇ ಪಾಲಿಸ್ಬೇಕು. ಏಯ್, ಏನ್ ನೋಡ್ತಿದ್ದೀರಾ? ಹೋಗಿ ಸ್ನಾನಕ್ಕೆ ಏರ್ಪಾಡು ಮಾಡಿ. ನೀರು ಚೆನ್ನಾಗಿ ಬಿಸಿ ಇರ್ಲಿ. ಆಯ್ತು ಯಜಮಾನ್ರೆ. ಹೊರಗಡೆ ಮಿಸ್ಟರ್ ಆರೋಗೆಂಟ್ಗೆ ನಾನ್ ಸ್ನಾನ ಮಾಡಿಸ್ಬೇಕಾ? ಅಜ್ಜಿ, ಆಗಲ್ಲ. ಯಾಕಂದ್ರೆ ಅವರಿಗೆ ಬೇರೆಯವ್ರು ಸ್ನಾನ ಮಾಡಿಸೋದು ಇಷ್ಟ ಆಗಲ್ಲ. ತಾತ, ಇವತ್ತೊಂದು ದಿನ ನನ್ನ ಅಭ್ಯಾಸನ ಬದಲಾಯಿಸ್ಕೋತಾ ಇದ್ದೀನಿ. ಹೊರಗಡೆ ಕೂತ್ಕೊಂಡು ಮಿಸಸ್ ನ್ಯೂಸನ್ಸ್ ಹತ್ರ ಸ್ನಾನ ಮಾಡಿಸ್ಕೊಂಡ್ರೆ ಆಕಿಕ್ಕೇ ಬೇರೆ. ಗ್ರ್ಯಾಂಡ್ಪ, ಗ್ರ್ಯಾಂಡ್ಮ, ಸಂಪ್ರದಾಯ ಅಂತಿದ್ದೀರಲ್ವಾ, ನಮ್ಮ ಟ್ರೆಡಿಷನ್ನ ರೆಸ್ಪೆಕ್ಟ್ ಮಾಡ್ಬೇಕಲ್ವಾ? ಹೌದು. ಎಸ್ ಮೊಮ್ಮಗನೇ, ನಿನ್ನ ಹೆಂಡತಿ ನಿನಗೆ ಎಣ್ಣೆ ಹಾಕಿ ತಲೆ ಉಸ್ತಾ ಬೆನ್ನು ಉಸ್ತಾ ಇರುತ್ತೆ. ಆಹಾ ಸ್ವಾಮಿ ರಂಗ. ಸಾಕು ಗ್ರ್ಯಾಂಡ್ಪ, ಸಾಕು ಸಾಕು, ಇನ್ನೇನು ಹೇಳ್ಬೇಡಿ. ಓಕೆ, ಸಿನಿಮಾ ಪೂರ್ತಿ ಅರ್ಥ ಆಗೋಯ್ತು. ವೆರಿ ಗುಡ್ ಮೊಮ್ಮಗನೇ, ವೆರಿ ಗುಡ್. ರೆಡಿ ರೆಡಿ, ಐ ಆಮ್ ರೆಡಿ. ಅಮ್ಮ ವೇದ, ಹುಡುಗ ಅಂತೂ ರೆಡಿಯಾದ, ನೀನು ರೆಡಿಯಾಗು. ರಾಜಾ, ಅದ್ಯಾವುದೋ ಹಾಡಿದೆಯಲ್ಲ, ಯಾವ್ದದು? ಓ ಅದಾ, ಓ ಅಂತೀಯಾ ಹೆಂಡತಿ, ಓಹೋ ಅಂತೀಯಾ, ಓ ಅಂತೀಯಾ ಗಂಡ, ಓಹೋ ಅಂತೀಯಾ ಗಂಡ, ಅಂತೀಯಾ ಹೆಂಡತಿ, ಓಹೋ ಅಂತೀಯಾ, ಓ ಅಂತೀಯಾ ಗಂಡ, ಓಹೋ ಅಂತೀಯಾ ಗಂಡ. ನನ್ನ ಸಿಕ್ಕಾಕಿಸ್ತೀರಾ? ಏನಮ್ಮ, ನೀರು ಚೆನ್ನಾಗಿ ಬಿಸಿ ಇರಬೇಕು. ಸರಿ ಯಜಮಾನ್ರೆ. ಲೋ, ಕರೆಕ್ಟ್ ಆಗಿ ನೋಡ್ಕೋ. ಏನ್ ರಾಣಿ, ಎಲ್ಲ ಇಡ್ತಿದ್ದೀಯಾ? ಎಲ್ಲ ಇಡ್ತಿದ್ದೀನಿ ರೀ. ಏನ್ ಇನ್ನು ಮಕ್ಕಳು ಬರ್ಲಿಲ್ಲ? ಅದೇ ರೀ, ನಾನು ನೋಡ್ತಾ ಇದ್ದೀನಿ.